सर्वेभ्यः गुरुभ्यं नमस्करोमि। मम नाम शिल्पा उपाध्याय। अहं हुब्बळ्ळितः आगतवती। इदानीम् अहं विष्णुसहस्रनामस्य 39 श्लोकः नामस्तोत्रस्य 39 श्लोकं वदामि। अतुलशरभो भीमः समयज्ञो हविर्हरिः सर्वलक्षणलक्षण्यो लक्ष्मीवान् समितिं जयः। अतुलः अकारान्त पुल्लिंग प्रथमा विभक्ति एकवचन अतुल शब्द। अतुलः शरभो मध्ये विसर्ग संधि सामान्य नियमवाಗಿದೆ। ವಿಸರ್ಗದ ಮುಂದೆ ಖರ್ ವರ್ಣ ಬಂದು ವಿಸರ್ಗವಾಗಿ ಉಳಿಯುತ್ತೆ, ಇಲ್ಲ ತಾಲವ್ಯ ಶ ಮೂರ್ಧನ್ಯ ಶ ದಂತ್ಯ ಸ ಬಂದಾಗ ಅದು ಒತ್ತಾಗಿ ಹೇಳುವಾಗ ಒತ್ತಾಗಿ ಹೇಳುತ್ತೇವೆ, ಇಲ್ಲ ವಿಸರ್ಗವಾಗಿ ಉಳಿಯುತ್ತೆ. ಪ್ರಕೃತದಲ್ಲಿ ವಿಸರ್ಗವಾಗಿ ಉಳಿದಿದೆ. ತದನಂತರ ಶರಭೋ ಭೀಮಃ ಮಧ್ಯೆ ಅಕಾರ ವಿಸರ್ಗ ಸಂಧಿ ವಿಶೇಷ ನಿಯಮ ಆಗಿದೆ. ವಿಸರ್ಗದ ಮುಂದೆ ಖರ್ವರ್ಣ ಬಂದು ಹಶ್ವರ್ಣ ಬಂದು ಓಕಾರಾದೇಶ ಆಗಿದೆ. ಹಾಗಾಗಿ ಅಲ್ಲಿ ಶರಭಃ ಇದ್ದಿದ್ದು ಶರಭೋ ಅಂತ ಆಗಿದೆ. ನಂತರ ಶರಭಃ ಅನ್ನೋದು ಅಕಾರಾಂತ ಪುಲ್ಲಿಂಗ ಪ್ರಥಮ ವಿಭಕ್ತಿ ಏಕವಚನ ಶರಭ ಶಬ್ದ. ಭೀಮಃ ಅನ್ನೋದು ಅಕಾರಾಂತ ಪುಲ್ಲಿಂಗ ಪ್ರಥಮ ವಿಭಕ್ತಿ ಏಕವಚನ ಭೀಮ ಶಬ್ದ. ಭೀಮಃ ಸಮಯಜ್ಞ ಮಧ್ಯೆ ವಿಸರ್ಗ ಸಂಧಿ ಸಾಮಾನ್ಯ ನಿಯಮ ಆಗಿದೆ. ಹಶ್ವರ್ಣ ಬಂದು ವಿಸರ್ಗವಾಗಿ ಉಳಿದಿದೆ. ಹೇಳುವಾಗ ಭೀಮ ಸಮಯಜ್ಞ ಅಂತ ವಿಸರ್ಗ ಅರ್ಧ ಹೇಳಿ ಸಮಯಜ್ಞ ಅನ್ನೋದು ಒತ್ತಾಗಿ ಹೇಳುತ್ತೇವೆ. ಸಮಯಜ್ಞ ಹವಿರ್ಹರಿಹಿ ಮಧ್ಯೆ ವಿಸರ್ಗ ಸಂಧಿ ವಿಶೇಷ ನಿಯಮ ಓಕಾರಾದೇಶ ಸಂಧಿ ಆಗಿದೆ. ಹಾಗಾಗಿ ಸಮಯಜ್ಞ ಪ್ಲಸ್ ಹವಿರ್ಹರಿಹಿ ಮಧ್ಯೆ ಸಮಯಜ್ಞ ಅಂತ ಆಗಿದೆ. ಸಮಯಜ್ಞ ಅನ್ನೋದು ಅಕಾರಾಂತ ಪುಲ್ಲಿಂಗ ಪ್ರಥಮ ವಿಭಕ್ತಿ ಏಕವಚನ ಸಮಯಜ್ಞ ಶಬ್ದ. ಹವಿರ್ಹರಿಹಿ ಮಧ್ಯೆ ವಿಸರ್ಗ ಸಂಧಿ ವಿಶೇಷ ನಿಯಮ ರೇಫಾದೇಶ ಸಂಧಿ ಆಗಿದೆ. ವಿಸರ್ಗದ ಹಿಂದೆ ಇಚ್ಚಕ್ಷರ ಇದ್ದು ಮುಂದೆ ಹಶ್ವರ್ಣ ಬಂದಾಗ ವಿಸರ್ಗ ರೇಫ ಆಗಿ ಹವಿಹಿ ಪ್ಲಸ್ ಹರಿಹಿ ಇದ್ದಿದ್ದು ಹವಿರ್ಹರಿಹಿ ಅಂತ ಆಗಿದೆ. ಇನ್ನು ಸರ್ವಲಕ್ಷಣ ಲಕ್ಷಣ ಅನ್ನೋದು ಸಮಸ್ತ ಪದವನ್ನಾಗಿ ತಗೊಂಡಿದ್ದೇನೆ. ಅದನ್ನೇ ಒಡೆದಾಗ ಅಂದ್ರೆ ಸರ್ವಹ ಲಕ್ಷಣ ಅಂತ ತಗೊಂಡಿದ್ರೆ ಸರ್ವೋ ಲಕ್ಷಣ ಅಂತ ಆಗ್ಬೇಕಿತ್ತು. ಹಾಗೆ ಲಕ್ಷಣ್ಯ ಮಧ್ಯೆ ಲಕ್ಷಣ ಅಂತ ತಗೊಂಡಿದ್ರೆ ಲಕ್ಷಣೋ ಲಕ್ಷಣ್ಯ ಅಂತ ಆಗ್ಬಹುದಿತ್ತು. ಆದ್ರೆ ಅಲ್ಲಿ ಆಗದ ಕಾರಣ ನಾನು ಸಮಸ್ತ ಪದವನ್ನಾಗಿ ತಗೊಂಡಿದ್ದೇನೆ. ಸರ್ವಲಕ್ಷಣ ಲಕ್ಷಣ್ಯ ಅನ್ನೋದು ಅಕಾರಾಂತ ಪುಲ್ಲಿಂಗ ಪ್ರಥಮ ವಿಭಕ್ತಿ ಏಕವಚನ ಸರ್ವಲಕ್ಷಣ ಶಬ್ದ. ಲಕ್ಷಣ್ಯೋ ಲಕ್ಷ್ಮೀವಾನ್ ಮಧ್ಯೆ ವಿಸರ್ಗ ಸಂಧಿ ಸಾಮಾನ್ಯ ನಿಯಮವಾಗಿದೆ. ವಿಸರ್ಗ ಸಂಧಿ ವಿಶೇಷ ನಿಯಮ ಆಗಿದೆ. ವಿಸರ್ಗದ ಮುಂದೆ ಹಶ್ವರ್ಣ ಬಂದು ಓಕಾರಾದೇಶ ಸಂಧಿಯಾಗಿದೆ. ಲಕ್ಷ್ಮೀವಾನ್ ಅನ್ನೋದು ತಕಾರಾಂತ ಪುಲ್ಲಿಂಗ ಪ್ರಥಮ ವಿಭಕ್ತಿ ಏಕವಚನ ಲಕ್ಷ್ಮೀವತ್ ಶಬ್ದ. ಲಕ್ಷ್ಮೀವಾನ್ ಮತ್ತು ಸಮಿತಿಂ ಜಯ ಮಧ್ಯೆ ಯಾವುದೇ ಸಂಧಿ ಆಗಿಲ್ಲ. ಸಮಿತಿಂ ಜಯ ಅನ್ನೋದು ಅಕಾರಾಂತ ಪುಲ್ಲಿಂಗ ಪ್ರಥಮ ವಿಭಕ್ತಿ ಏಕವಚನ ಸಮಿತಿಂ ಜಯ ಶಬ್ದ. ಲಕ್ಷ್ಮೀವಾನ್ ಲಕ್ಷ್ಮೀವಂತೌ ಲಕ್ಷ್ಮೀವಂತಃ ಲಕ್ಷ್ಮೀವಂತಂ ಲಕ್ಷ್ಮೀವಂತೌ ಲಕ್ಷ್ಮೀವತಃ ಲಕ್ಷ್ಮೀವತಾ ಲಕ್ಷ್ಮೀವತೆ ಲಕ್ಷ್ಮೀವತಃ ಲಕ್ಷ್ಮೀವತಃ ಲಕ್ಷ್ಮೀವತಿ ಲಕ್ಷ್ಮೀವದ್ಭಿಃ ಲಕ್ಷ್ಮೀವತಾಂ ಲಕ್ಷ್ಮೀವತ್ಸು ಲಕ್ಷ್ಮೀವತೋಃ ಲಕ್ಷ್ಮೀವದ್ಭ್ಯಾಂ ಲಕ್ಷ್ಮೀವದ್ಭ್ಯಃ. ತಪ್ಪಿದ್ರೆ ಕ್ಷಮೆ ಇದು.